यतींद्र सिद्धरामय्य अवर परवागी शरत बज्जेगौड़ सन्मान्य सभाध्यक्ष चुके गुर्तिन प्रश्ने संख्ये 4355 ना मान्य बृहत् मत्ते मध्यम कैगारिके सचिवरन्न केळबयसुत्तेने सन्मान्य सभाध्यक्षरे उत्तरवन्न ओदगिसलागिदे सन्मान्य सभाध्यक्षरे ಉತ್ತರವನ್ನ ಒದಗಿಸಲಾಗಿದೆ ಆದರೆ ಕೆಲವೊಂದು ಸ್ಪಷ್ಟೀಕರಣ ಇದರಲ್ಲಿದೆ ಇಲ್ಲಿ ವರ್ಣಕ್ಷೇತ್ರದಲ್ಲಿ ಅಡಕ್ನಳ್ಳಿ ತಾಂಡಾಪುರ ಇಮ್ಮಾವು ಈ ಮೂರು ಕ್ಷೇತ್ರಗಳಲ್ಲಿ ಸುಮಾರು 1500 ಎಕರೆಯಷ್ಟು ಜಮೀನನ್ನು ಇವತ್ತು ಕೈಗಾರಿಕೆಗಳಿಗೋಸ್ಕರ ಭೂಸ್ವಾಧೀನ ಮಾಡಿಕೊಳ್ಳಲಾಗಿದೆ ಸಭಾಧ್ಯಕ್ಷರೇ ಅದರ ಪೈಕಿ 672 ಎಕರೆಯಲ್ಲಿ ಈಗಾಗಲೇ ಇಂಡಸ್ಟ್ರಿಗಳಿಗೆ ಕಾರ್ಖಾನೆಗಳಿಗೆ ಈ ಒಂದು ಲ್ಯಾಂಡ್ನ ಕೊಡಲಾಗಿದೆ ಇನ್ನು 894 ಎಕರೆ ಇನ್ನು ಬಾಕಿ ಇದೆ ಕೊಡಬೇಕಾಗಿದೆ ಇದರಿಂದ ಏನಾಗ್ತದೆ ಭೂಸ್ವಾಧೀನಕ್ಕೆ ಒಳಗಾದಂತ ರೈತರು ತಮ್ಮ ಜಮೀನನ್ನು ಕೂಡ ಕಳ್ಕೊಂಡಿದ್ದಾರೆ ಇವತ್ತು ಅಲ್ಲಿ ಕಾರ್ಖಾನೆಗಳು ಬರದೇ ಇರೋದ್ರಿಂದ ಅವರ ಮಕ್ಕಳಿಗೆ ಅಥವಾ ಕುಟುಂಬ ವರ್ಗದವರಿಗೆ ಉದ್ಯೋಗ ಕೂಡ ಸಿಗ್ತಾ ಇಲ್ಲ ಅದರಿಂದ ಮಾನ್ಯ ಸಚಿವರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದು ಆದಷ್ಟು ತುರ್ತಾಗಿ ಆದಷ್ಟು ಬೇಗ ಅಲ್ಲಿರ್ತಕ್ಕಂಥ ಇಂಡಸ್ಟ್ರಿಯಲ್ ಏರಿಯಾಗಳಿಗೆ ಕಾರ್ಖಾನೆಗಳು ತರೋಂಥ ಕೆಲಸ ಮತ್ತು ಅಲ್ಲಿ ಇರೋಂಥ ಸೈಟ್ಗಳನ್ನ ವಿತರಣೆ ಮಾಡೋಂಥ ಕೆಲಸ ತಂದು ಅಲ್ಲಿ ಉದ್ಯೋಗ ಕಲ್ಪಿಸ್ಕೊಡ್ಬೇಕಂತ ಮನೆ ಸಚಿವರಲ್ಲಿ ಮನವಿ ಮಾಡ್ತಾ ಇದ್ದೀನಿ ಗುಡ್ ಸನ್ಮಾನ್ಯ ಸಭಾಧ್ಯಕ್ಷರೇ ಈ ವರ್ಣ ವಿಧಾನಸಭಾ ಕ್ಷೇತ್ರದಲ್ಲಿ ಮೂರು ಕೈಗಾರಿಕಾ ವಲಯಗಳು ಬರ್ತಾ ಇದೆ ಅದರಲ್ಲಿ ಇಮ್ಮಾವು ಅಡಕನಹಳ್ಳಿ ಹಾಗೂ ತಾಂಡ್ಯ ಕೈಗಾರಿಕಾ ಪ್ರದೇಶ ಇದರಲ್ಲಿ ಎರಡು ಹಳೆಯದಾಗಿರುವಂಥ ಕೈಗಾರಿಕೆ ಭಾಳ ಹಿಂದಿನದಿರುವಂಥದ್ದು ಅದರಲ್ಲಿ ಯಾವುದೇ ರೀತಿಯಿಂದ ಅಲಾಟ್ಮೆಂಟ್ ಮಾಡಲಿಕ್ಕೆ ನಿವೇಶನಗಳು ಖಾಲಿ ಇರೋದಿಲ್ಲ ಇನ್ನೊಂದರಲ್ಲಿ ಬರುವಂಥದ್ರಲ್ಲಿ ಒಟ್ಟು ನಾವು ಲ್ಯಾಂಡ್ ಎಕ್ವಿಷನ್ ಮಾಡಿರುವಂಥದ್ರಲ್ಲಿ ಅಲಾಟಬಲ್ ಆಗುವಂಥ ಜಸ್ಟ್ ಪರ್ಸೆಂಟೇಜು 45-55% ಇರ್ತದೆ 55%ದಷ್ಟು ನಮಗೆ ಅಲಾಟ್ ಆಗಲಿಕ್ಕೆ ಆಗುತ್ತೆ ಅಭಿವೃದ್ಧಿಪಡಿಸಿದ ನಂತರ ಅಭಿವೃದ್ಧಿಪಡಿಸಲಿಕ್ಕೆ ರಸ್ತೆ ಗಾರ್ಡನ್ನು ಇತ್ಯಾದಿ ಸಲುವಾಗಿ 45% ಹೋಗ್ತದೆ ಅದರ ಮೂರನೇ ನಿವೇಶನದಲ್ಲಿ 800 ಎಕರೆ ಖಾಲಿ ಇಲ್ಲ ಇದರಲ್ಲಿ ಈಗಾಗಲೇ ನಾವು ಬಂದಿರುವಂಥದ್ದು ಪ್ರಮುಖವಾಗಿ ಸಾಕಷ್ಟು ಕೈಗಾರಿಕೆ ಬಂದಿದೆ ಅದರಲ್ಲಿ ಏಷ್ಯನ್ ಪೇಂಟ್ಸ್ ಅನ್ನುವಂಥದ್ದು ಭಾಳ ಪ್ರಮುಖವಾಗಿರುವಂಥ ಕಾರ್ಖಾನೆ ನಾನು ಹೋದ ತಿಂಗಳಲ್ಲಿ ಭೇಟಿ ಕೊಟ್ಟಿದ್ದೆ ಸಾವಿರಾರು ಜನರಿಗೆ ಉದ್ಯೋಗ ಕೊಟ್ಟಿದ್ದಾರೆ ಅದರಲ್ಲಿ 175 ಎಕರೆ ಜಮೀನು ಕಳ್ಕೊಂಡಿರುವಂಥ ಪ್ರಮುಖ ರೈತರಿಗೆ 76 ಜನರಿಗೆ ಉದ್ಯೋಗ ಸಿಕ್ಕಿದೆ ಅವ್ರನ್ನೂ ಉದ್ಯೋಗ ಸಿಕ್ಕಂಥವ್ರಿಗೂ ಮಾತಾಡಿಸಿದೆ ಅಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿದೆ ಅವ್ರಿಗೆ ಏಪ್ರಿಲ್ ಮೊದಲೇ ವಾರದಲ್ಲಿ ಬಂದರೆ ಅಥವಾ ಅವರೊಂದಿಬ್ಬರು ಕರೆಸಿ ಅವ್ರ ಸಮಸ್ಯೆಗಳನ್ನು ಇತ್ಯರ್ಥ ಮಾಡಿಸ್ತೇನೆ ಅದಕ್ಕೆ ಏಷ್ಯನ್ ಪೇಂಟ್ಸ್ ಓನರ್ನು ಸಹಿತ ಬರಲಿಕ್ಕೆ ಒಪ್ಪಿಕೊಂಡಿದ್ದಾರೆ ಎರಡನೇದಾಗಿ ಚೇರ್ಸ್ ಬಿವರೇಜ್ ಅನ್ನುವಂಥದ್ದು 15 ಎಕರೆ ಎಕ್ವೇಷನ್ ಮಾಡಿದ್ವಿ ಅದರಲ್ಲಿ 14 ಮಂದಿಗೆ ಉದ್ಯೋಗ ಕೊಟ್ಟಿದ್ದಾರೆ 4 ಜನರಿಗೆ ಪೆಂಡಿಂಗ್ ಇದೆ ಆಮೇಲೆ ಕಾರ್ಲ್ಸ್ಬರ್ಗ್ ಬಿವರೇಜ್ ಅನ್ನುವಂಥದ್ದು 24 ಎಕರೆ ಆ ಕಾರ್ಖಾನೆಗೆ ಅಲಾಟ್ಮೆಂಟ್ ಮಾಡಿದ್ವಿ ಅದರಲ್ಲಿ 17 ಜನ ಲ್ಯಾಂಡ್ ಲೂಸರ್ಗೆ ಉದ್ಯೋಗ ಸಿಕ್ಕಿದೆ ನಂತರ ಪಾರ್ಲೆ ಫುಡ್ಸ್ 10 ಎಕರೆ ಎಕ್ವೇಷನ್ ಮಾಡಿದ್ವಿ ಲ್ಯಾಂಡ್ ಲೂಸರ್ಸ್ಗೆ 17 ಮಂದಿಗೆ ಉದ್ಯೋಗ ಸಿಕ್ಕಿದೆ ರುಚ್ಯ ಇಂಜಿನಿಯರಿಂಗ್ 10 ಎಕರೆ ಲ್ಯಾಂಡ್ ಅವ್ರಿಗೆ ಅಲಾಟ್ಮೆಂಟ್ ಮಾಡಿದ್ವಿ 19 ಜನರಿಗೆ ಅವರಿಗೆ ಉದ್ಯೋಗ ಸಿಕ್ಕಿದೆ ಸಾಯಿ ಮಿಡ್ ಕಾರ್ಪೊರೇಷನ್ ಅನ್ನುವಂಥವ್ರಿಗೆ 7 ಜನರಿಗೆ ಉದ್ಯೋಗ ಸಿಕ್ಕಿದೆ ಒಟ್ಟು 154 ಜನ ಭೂಮಿ ಕಳ್ಕೊಂಡಿರುವಂಥ ರೈತರಿಗೆ ಉದ್ಯೋಗ ಸಿಕ್ಕಿದೆ ಇನ್ನು ಸಣ್ಣ ಸಣ್ಣದಲ್ಲಿರುವಂಥವ್ರಿಗೆ ಅಲ್ಲಿ ಉದ್ಯೋಗ ಕೊಡಲಿಕ್ಕೆ ಆ ಕಾರ್ಖಾನೆಯವ್ರು ಮುಂದೆ ಬಂದರೂ ಸಹಿತ ಅದಕ್ಕೆ ಸೆಕ್ಯೂರ್ಡ್ ಇರೋದಿಲ್ಲ ಅನ್ನೋಂಥ ಕಾರಣಕ್ಕೆ ಆ ಭೂಮಿ ಕಳ್ಕೊಂಡಿರುವಂಥವ್ರು ಸಣ್ಣ ಸಣ್ಣ ಕೈಗಾರಿಕೆಗಳಿಗೆ ಅಲ್ಲಿ ಹೋಗ್ಲಿಕ್ಕೆ ಇಚ್ಛೆ ಪಡೋದಿಲ್ಲ ಈ ವಾರದಲ್ಲಿ ಭೂಮಿ ಕಳ್ಕೊಂಡಿಂಥವ್ರಿಗೆ ಇವೆಲ್ಲವುಗಳನ್ನು ನೋಡಿದರೆ 1000 ಜನರಿಗೆ ಅವ್ರು ಉದ್ಯೋಗಗಳನ್ನು ಅಲ್ಲಿ ಕೊಟ್ಟಿದ್ದಾರೆ ಇದ್ರ ಜೊತೆಗೇನೆ ಇನ್ನು ಹೊಸದಾಗಿ ಅಲಾಟ್ಮೆಂಟ್ ಆಗಬೇಕಾಗಿರುವಂಥ ಭೂಮಿ ನಮ್ಮ ಹತ್ರ ಇದೆ ಪರ್ಟಿಕ್ಯುಲರ್ ಆಗಿ ಭೂಮಿ ಕಳ್ಕೊಂಡಿರುವಂಥವ್ರು ಬೇರೆ ಕಾರ್ಖಾನೆಗಳಿಗೆ ಹೋಗ್ಲಿಕ್ಕೆ ಸಿದ್ಧರಿದ್ರೆ ಅಲ್ಲಿ ಅಕ್ಕಪಕ್ಕದಲ್ಲಿ ಅಂಥವ್ರಿಗೆ ನಾವು ಆ ಲಿಸ್ಟ್ಗಳನ್ನು ಕೊಟ್ಟರೆ ಅವ್ರಿಗೆ ಅಲಾಟ್ಮೆಂಟ್ ಮಾಡಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ ಶರತ್ ಇನ್ನೇನು ಸಭಾಧ್ಯಕ್ಷರೇ ಇದರಲ್ಲಿ ಅಡಕ್ನಳ್ಳಿ ಮತ್ತು ತಾಂಡವಪುರ ತೊಂದರೆ ಎಲ್ಲ ಇಮ್ಮಾವಲ್ಲಿ ಸ್ವಲ್ಪ ಅಡಚಣೆಗಳಿದೆ ಆ ಇಮ್ಮಾವಲ್ಲಿ ಭೂಸ್ವಾಧೀನದಲ್ಲಿರ್ತಕ್ಕಂಥ ಅಡಚಣೆಗಳನ್ನ ಕ್ಲಿಯರ್ ಮಾಡಿ ತುರ್ತಾಗಿ ಅಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ತರಬೇಕಂತ ಮನವಿ ಮಾಡ್ಕೊಳ್ತೀನಿ ಮತ್ತು ಮತ್ತೊಂದು ವಿಷಯ ಸಭಾಧ್ಯಕ್ಷರೇ ಇದರಲ್ಲಿ ಎಲ್ಲಿ ಕಾಂಪನ್ಸೇಷನ್ ಮೂಲಕದಲ್ಲಿ ಉದ್ಯೋಗ ಕೊಡ್ತಾ ಇದ್ದಾರೆ ಅಲ್ಲಿ 28 ವರ್ಷದ ವಯೋಮಿತಿನ ಒಂದು ಏಜ್ ಲಿಮಿಟ್ನ ಪ್ರೈವೇಟ್ ಕಂಪ್ನಿಗಳು ಮಾಡ್ಕೊಂಡಿದ್ದಾರೆ ಇಲ್ಲಿ ಲ್ಯಾಂಡ್ ಆಕ್ವಿಸಿಷನ್ ಪ್ರೊಸೀಜರ್ ಮತ್ತು ಕಂಪನಿ ಸೆಟಪ್ ಮಾಡೋ ಪ್ರೊಸೀಜರ್ ಲ್ಯಾಂಡ್ ಆಕ್ವಿಸಿಷನ್ ಪ್ರೊಸೀಜರೇ ಟೈಮ್ ತೊಗೊಳುತ್ತೆ ಕಂಪನಿಗಳಿಗೆ ಲಾರ್ಜ್ ಸ್ಕೇಲ್ ಇಂಡಸ್ಟ್ರಿಗೆ ನಾವು 5 ವರ್ಷ ಕಾಲಾವಧಿ ಕೊಡ್ತೀವಿ ಅಲ್ಲಿ ಸೆಟಪ್ ಮಾಡೋಕ್ಕೆ ಮೀಡಿಯಂ ಎಂಟರ್ಪ್ರೈಸಸ್ಗೆ 3 ವರ್ಷ ಕೊಡ್ತೀವಿ ಅಂಥ ಸಮಯದಲ್ಲಿ ಕುಟುಂಬ ವರ್ಗದಲ್ಲಿ ಯಾರಾದರೂ 28 ವರ್ಷದ ವಯೋಮಿತಿನ ಮೀರಿದ್ರೆ ಅವ್ರಿಗಿನ್ನು ಸ್ವಲ್ಪ ಕಾಲಾವಕಾಶ ಕೊಡಬೇಕು ಈ 28 ಇಯರ್ಸ್ ಅಂತ ಏನು ಏಜ್ ಲಿಮಿಟ್ ಇದೆ ಅದು ಹಾರ್ಡ್ ಸ್ಟಾಪ್ ಇರಬಾರ್ದು ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮ ಮೂಲಕ ಮನವಿ ಮಾಡ್ತೀನಿ ಸಚಿವರೇ ಸನ್ಮಾನ್ಯ ಸಭಾಧ್ಯಕ್ಷರೇ 28 ವರ್ಷದ ವಯೋಮಿತಿ ಏನಿಲ್ಲ
ಅವರ ಅನುಭವ ಮತ್ತು ಅವರ ಕ್ವಾಲಿಫಿಕೇಶನ್ ಆಧಾರದ ಮೇಲೆ ಅವ್ರು ಕೊಡ್ಲಿಕ್ಕೆ ಅವಕಾಶ ಇದೆ. ಹೆಚ್ಚು ಏಜ್ ಆದರೆ ಇನ್ನೂ ಹೆಚ್ಚು ಅನುಕೂಲತೆ ಅವ್ರ ಅನುಭವ ಇರ್ತದೆ. ಅಂಥವ್ ಯಾವ್ದಾದ್ರು ತಮ್ಮ ಗಮನಕ್ಕೆ ಬಂದಿರೋ ನನ್ನ ಕಡೆ ಆ ಲಿಸ್ಟ್ ಕಳಿಸ್ಕೊಡಿ, ಆ ಕಾರ್ಖಾನೆ ಅವ್ರ ಜೊತೆಗೆ ಮಾತಾಡಿ ನಾನು ಸರಿ ಮಾಡ್ತೇನೆ. ಓಕೆ. ನ್ಯೂಸ್ ಫಸ್ಟ್ ಪ್ರತಿ ಕ್ಷಣ ನಿಮ್ಮೊಂದಿಗೆ.